ವೆಲ್ಕಮ್ ಟು ಸಿಎಸ್ಆರ್ ಸೆಂಟರ್. ಸಿಎಸ್ಆರ್ ಆನ್ಲೈನ್ ಟ್ರೈನಿಂಗ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವಿನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ಎಲ್ಲ ಹೊಸ ವಿಡಿಯೋಗಳನ್ನ ನೋಡೋದಕ್ಕೋಸ್ಕರ. ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ವಿಡಿಯೋಗಳು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತು ನಾವು ನೋಡೋಣ ನಮ್ಮ ರೇಡಿಯಸ್ ಬೋರಿಂಗ್ ಪ್ರೋಗ್ರಾಮ್ ಮಷೀನ್ ಅಲ್ಲಿ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ. ಮೊದಲು ನಾವು ಎಮರ್ಜೆನ್ಸಿ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ನಾವು ಲಾಕ್ ಅನ್ನ ಓಪನ್ ಮಾಡಬೇಕು. ರೆಫರೆನ್ಸ್ ಮೋಡ್ Z0 X0, ನಂತರ ಎಡಿಟ್ ಮೋಡ್, ಪ್ರೋಗ್ರಾಮ್ಸ್, ಡೈರೆಕ್ಟರಿ. ಮೊದಲು ನಾವು ಡೈರೆಕ್ಟರಿಯಲ್ಲಿ ಚೆಕ್ ಮಾಡಬೇಕಾಗುತ್ತೆ ಯಾವ ಪ್ರೋಗ್ರಾಮ್ ನಂಬರ್ ನಾವಿಲ್ಲಿ ಬರಿಬೇಕು. O0016 ಪ್ರೋಗ್ರಾಮ್ ನಂಬರ್ ನಾನಿಲ್ಲಿ ಬರಿತಾ ಇದ್ದೀನಿ. ಲಾಸ್ಟ್ ಪ್ರೋಗ್ರಾಮ್ ನಂಬರ್ 15 ಇದೆ, ಅದಕ್ಕೆ ನಾನಿಲ್ಲಿ 16 ಪ್ರೋಗ್ರಾಮ್ ನಂಬರ್ ಅನ್ನ ಬರಿತಾ ಇದ್ದೀನಿ. ನಂತರ ಇನ್ಸರ್ಟ್, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಂತರ ನಾವೀಗ ಪ್ರೋಗ್ರಾಮ್ ಅನ್ನ ಬರಿಬೇಕಾಗಿದೆ. G00, G21, G90, G40, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್, G50, yes 3500, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ಇದೇ ರೀತಿಯಾಗಿ ನಾವು ಉಳಿದ ಪ್ರೋಗ್ರಾಮ್ ಅನ್ನ ಬರಿಬೇಕಾಗುತ್ತೆ. ನಾನಿಲ್ಲಿ ಪ್ರೋಗ್ರಾಮ್ ಅನ್ನ ಬರೆದಾಗಿದೆ. ಇದೇ ರೀತಿಯಾಗಿ ನೀವು ಪ್ರೋಗ್ರಾಮ್ ಅನ್ನ ಬರಿಬೇಕಾಗುತ್ತೆ. ನಂತರ ನಾವು ವರ್ಕ್ ಪೀಸ್ ಅನ್ನ ಚೇಂಜ್ ಮಾಡೋಣ. ಸ್ಟಾಕ್ ಸೈಜ್ 70, ವರ್ಕ್ ಪೀಸ್ ಲೆಂತ್ 200. ನಂತರ ಓಕೆ. ವರ್ಕ್ ಪೀಸ್ ಅಲ್ಲಿ ಚೇಂಜ್ ಆಗಿದೆ. ನಂತರ ನಾವು ಕೂಲೆಂಟ್ ಅನ್ನ ಸೆಟ್ ಮಾಡಬೇಕಾಗಿದೆ. ಅಡ್ಜಸ್ಟ್ ಕೂಲೆಂಟ್. ಕೂಲೆಂಟ್ ಈಗ ಅಡ್ಜಸ್ಟ್ ಆಗಿದೆ. ನಂತರ ಓಕೆ. ನಂತರ ನಾವೀಗ ಟೂಲ್ ಅನ್ನ ಕಟ್ಟಬೇಕಾಗಿದೆ. ಮೊದಲು ನಾವು ಡ್ರಿಲ್ ಟೂಲ್ ಅನ್ನ ತಗೋಬೇಕಾಗುತ್ತೆ. ಡ್ರಿಲ್ ಡಯಾಮೀಟರ್ 30. ನಂತರ ಓಕೆ. ಟೂಲ್ ಸ್ಟೇಷನ್ ಫಸ್ಟ್ ಗೆ ನಾನಿಲ್ಲಿ ಡ್ರಿಲ್ ಟೂಲ್ ಅನ್ನ ಕಟ್ತಾ ಇದ್ದೀನಿ. ಸೆಲೆಕ್ಟ್, ಮೌಂಟ್. ನಂತರ ಬೋರಿಂಗ್ ಟೂಲ್ ಅನ್ನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಹಲವಾರು ಇನ್ಸರ್ಟ್ಸ್ ಇರುತ್ತೆ, ನಿಮಗಿಲ್ಲಿ ಯಾವ ಇನ್ಸರ್ಟ್ ಬೇಕು ನೀವು ಇಲ್ಲಿ ತಗೋಬೇಕಾಗುತ್ತೆ. ಟೂಲ್ ಸೆಲೆಕ್ಷನ್, ನಂತರ ಇನ್ಸರ್ಟ್ ನಾನಿಲ್ಲಿ ಸೆಲೆಕ್ಟ್ ಮಾಡಿ ಆಗಿದೆ. ನಂತರ ಓಕೆ. ಸ್ಟೇಷನ್ ನಂಬರ್ 2 ನಾನಿಲ್ಲಿ ಬೋರಿಂಗ್ ಟೂಲ್ ಅನ್ನ ಕಟ್ತಾ ಇದ್ದೀನಿ. ಸೆಲೆಕ್ಟ್ ಟೂಲ್, ಮೌಂಟ್. ನಂತರ ಓಕೆ. ನಮ್ಮ ಟೂಲ್ ಇಲ್ಲಿ ಬಂದಿದೆ, ನೀವು ನೋಡಬಹುದು. ನಂತರ ನಾವೀಗ ವರ್ಕ್ ಆಫ್ಸೆಟ್ ಅನ್ನ ತಗೋಬೇಕಾಗಿದೆ. 2D ವ್ಯೂ ಅಲ್ಲಿ ನೋಡೋಣ. ನಂತರ ಆಫ್ಸೆಟ್ ಸೆಟ್ಟಿಂಗ್ಸ್, ಆಫ್ಸೆಟ್, ಜಾಮೆಟ್ರಿ ಆಪ್ಷನ್ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಬೋರಿಂಗ್ ಟೂಲ್ ಇಲ್ಲಿ ಇದೆ, ನೀವು ನೋಡಬಹುದು. ಬೋರಿಂಗ್ ಟೂಲ್ ಅನ್ನ ನಾವು ಟೂಲ್ ಸ್ಟೇಷನ್ ಸೆಕೆಂಡ್ ಅಲ್ಲಿ ಕಟ್ಟಿರೋದ್ರಿಂದ ಅಲ್ಲಿ ನಾವು ಆಫ್ಸೆಟ್ ಅನ್ನ ತಗೋಬೇಕಾಗುತ್ತೆ. ನಾವಿಲ್ಲಿ ಟೂಲ್ ಅನ್ನ ವರ್ಕ್ ಪೀಸ್ಗೆ ಟಚ್ ಮಾಡಬೇಕಾಗಿದೆ. ರ್ಯಾಪಿಡ್ ಪೊಸಿಷನ್. ಟೂಲ್ ಈಗ ಟಚ್ ಆಗಿದೆ, ನೀವು ನೋಡಬಹುದು. ಎಕ್ಸ್ ವ್ಯಾಲ್ಯೂ ನಾವಿಲ್ಲಿ ಬರಿಬೇಕಾಗಿದೆ. ಎಕ್ಸ್ 70.0 ಮೇಜರ್. ನಂತರ ಝಡ್ ವ್ಯಾಲ್ಯೂ. ಟೂಲ್ ಅನ್ನ ನಾವೀಗ ಟಚ್ ಮಾಡೋಣ. ಓಕೆ. ಝಡ್ ವ್ಯಾಲ್ಯೂ 0.0 ಮೇಜರ್. ನಂತರ ರೆಫರೆನ್ಸ್ ಮೋಡ್. ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. Z0 X0. ನಂತರ ನಾವೀಗ ಟೂಲ್ ಅನ್ನ ಚೇಂಜ್ ಮಾಡಬೇಕಾಗಿದೆ. ಡ್ರಿಲ್ ಟೂಲ್ ಅನ್ನ ನಾವಿಲ್ಲಿ ತಗೊಂಡು ಬರಬೇಕು. ಟೂಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಡ್ರಿಲ್ ಟೂಲ್ ಇಲ್ಲಿ ಬಂದಿದೆ, ನೀವು ನೋಡಬಹುದು. ನಂತರ ಸ್ಟೇಷನ್ ಫಸ್ಟ್ ಅಲ್ಲಿ ನಾವಿಲ್ಲಿ ಡ್ರಿಲ್ ಟೂಲ್ ಅನ್ನ ಕಟ್ಟಿದೀವಿ. ಸ್ಟೇಷನ್ ಫಸ್ಟ್ ಗೆನೆ ನಾವಿಲ್ಲಿ ಆಫ್ಸೆಟ್ ಅನ್ನ ತಗೋಬೇಕು. ರ್ಯಾಪಿಡ್ ಪೊಸಿಷನ್. ಟೂಲ್ ಅನ್ನ ವರ್ಕ್ ಪೀಸ್ಗೆ ಟಚ್ ಮಾಡಿ ಆಗಿದೆ, ನೀವು ಇಲ್ಲಿ ನೋಡಬಹುದು. ಎಕ್ಸ್ ವ್ಯಾಲ್ಯೂ ನಾವಿಲ್ಲಿ ಬರಿಬೇಕಾಗಿದೆ. ಎಕ್ಸ್ 70.0 ಮೇಜರ್. ನಂತರ ಝಡ್ ವ್ಯಾಲ್ಯೂ. ಓಕೆ. ಝಡ್ 0.0 ಮೇಜರ್. ನಂತರ Z0 X0. ಈಗ ವರ್ಕ್ ಆಫ್ಸೆಟ್ ಅನ್ನ ತಗೊಂಡಾಗಿದೆ. ನಂತರ ನಾವು ಆಟೋ ಮೋಡ್ ಅಲ್ಲಿ ಕ್ಲಿಕ್ ಮಾಡೋಣ. ನೀವಿಲ್ಲಿ ಗ್ರಾಫ್ ಅನ್ನ ನೋಡಬಹುದು, ಯಾವ ರೀತಿಯಾಗಿ ಗ್ರಾಫ್ ಇಲ್ಲಿ ಬಂದಿದೆ ಅಂತ. ನಾವೀಗ ಸಿಂಗಲ್ ಬ್ಲಾಕ್ ಅಲ್ಲಿ ಕಟ್ ಮಾಡಿ ನೋಡೋಣ ವರ್ಕ್ ಪೀಸ್ ಯಾವ ರೀತಿಯಾಗಿ ಕಟ್ ಆಗುತ್ತೆ ಅಂತ. ನೀವಿಲ್ಲಿ ಪ್ರೋಗ್ರಾಮ್ ಅನ್ನ ನೋಡಬಹುದು. ಸೈಕಲ್ ಸ್ಟಾರ್ಟ್. ಡ್ರಿಲ್ ಟೂಲ್ ಇಲ್ಲಿ ಬಂದಿದೆ, ನೀವು ನೋಡಬಹುದು. ಯಾಕಂದ್ರೆ ನಾವು ಮೊದಲು ಇಲ್ಲಿ ಡ್ರಿಲ್ ಅನ್ನ ಮಾಡಬೇಕಾಗಿದೆ. ಸ್ಪಿಂಡಲ್ ಸಹ ಇಲ್ಲಿ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಸ್ಟೆಪ್. ಡ್ರಿಲ್ ಟೂಲ್ ಈಗ X 0.0, Z 2.0 ಇಲ್ಲಿ ಬಂದಿದೆ, ನೀವು ನೋಡಬಹುದು. ನಂತರ ನಾವು 10mm 10mm ಡ್ರಿಲ್ ಅನ್ನ ಮಾಡಬೇಕು. Z-10, Z-20, Z-30, Z-40, Z-50, Z-60,
Z minus 70, Z minus 80, 80 ನಮ್ಮ ಡ್ರಿಲ್ ಈಗ ಕಂಪ್ಲೀಟ್ ಆಗಿದೆ. ನಂತರ ನಾವು ಬೋರಿಂಗ್ ಟೂಲ್ ಅನ್ನ ತಗೋಬೇಕಾಗಿದೆ. M09 ಕೂಲೆಂಟ್ ಆಫ್, M05 ಸ್ಪಿಂಡಲ್ ಸ್ಟಾಪ್, M01 ಮಷಿನ್ ಆಪ್ಷನಲ್ ಸ್ಟಾಪ್, ಟೂಲ್ ಹೋಮ್ ಪೊಸಿಷನ್. ಟೂಲ್ ಈಗ ಚೇಂಜ್ ಆಗಿದೆ, ನೀವು ನೋಡಬಹುದು. ನಂತರ ಸ್ಪಿಂಡಲ್ ಈಗ ಸ್ಟಾರ್ಟ್ ಆಗಿದೆ. ಝೂಮ್ ಮಾಡಿ ನೋಡೋಣ ವರ್ಕ್ ಪೀಸ್ ಇಲ್ಲಿ ಯಾವ ರೀತಿಯಾಗಿ ಕಟ್ ಆಗುತ್ತೆ ಅಂತ. ನಂತರ ಕೂಲೆಂಟ್ ಇಲ್ಲಿ ಆನ್ ಆಗಿದೆ. ನಮ್ಮ ಟೂಲ್ ಈಗ X34Z2 ನಲ್ಲಿ ಹೋಗಿದೆ, ನೀವು ನೋಡಬಹುದು. ನಂತರ Z-50 ವರೆಗೆ ಕಟ್ ಮಾಡಬೇಕಾಗಿದೆ. ನೀವಿಲ್ಲಿ ನೋಡಬಹುದು Z-50 ವರೆಗೆ ಕಟ್ ಮಾಡಬೇಕಾಗಿದೆ. ನಮ್ಮ ಫಸ್ಟ್ ರೇಡಿಯಸ್ ಇಲ್ಲಿ 2 ಇತ್ತು. Z-52 ವರೆಗೆ, ನಂತರ ರೇಡಿಯಸ್ 2 ಈಗ ಕಟ್ ಆಗಬೇಕಾಗಿದೆ. ಫಸ್ಟ್ ರೇಡಿಯಸ್ ಈಗ ಕಟ್ ಆಗಿದೆ, ನೀವು ನೋಡಬಹುದು. ನಂತರ ಟೂಲ್ ರಿಟರ್ನ್ X36, ನಂತರ Z-50 ವರೆಗೆ ಕಟ್ ಮಾಡಬೇಕು. X38, Z-50, X40, Z-50 ವರೆಗೆ ಕಟ್ ಮಾಡಬೇಕಾಗಿದೆ. ಟೂಲ್ ರಿಟರ್ನ್ X42, Z-50 ವರೆಗೆ ಕಟ್ ಮಾಡಬೇಕು. ಟೂಲ್ ರಿಟರ್ನ್ X44, Z-50 ವರೆಗೆ ಕಟ್ ಮಾಡಬೇಕಾಗಿದೆ. ಟೂಲ್ ರಿಟರ್ನ್ X46, Z-50, ಟೂಲ್ ರಿಟರ್ನ್ X48, Z-50. ನಂತರ X50 ಗೆ ನಾವಿಲ್ಲಿ ಟೂಲ್ ಅನ್ನ ತಗೊಳ್ಳೋಣ. ನಂತರ Z-49 ವರೆಗೆ ನಾವಿಲ್ಲಿ ಕಟ್ ಮಾಡಬೇಕಾಗಿದೆ, ಯಾಕಂದ್ರೆ ರೇಡಿಯಸ್ 1 ಇಲ್ಲಿ ಇದೆ, ಅದಕ್ಕೋಸ್ಕರ. X-49 ವರೆಗೆ ಕಟ್ ಮಾಡಿ ಆಗಿದೆ. ನಂತರ ರೇಡಿಯಸ್ 1, X ವ್ಯಾಲ್ಯೂ ಇಲ್ಲಿ ಪ್ಲಸ್ ಆಗುತ್ತೆ. 1 + 1 2, 50 - 2 48. X48 ವರೆಗೆ, Z-50 ವರೆಗೆ. ನಂತರ ಟೂಲ್ ರಿಟರ್ನ್ X44, ಇಲ್ಲಿ ರೇಡಿಯಸ್ 2 ಇದೆ. ರೇಡಿಯಸ್ 2 ಇಲ್ಲಿ ಕಟ್ ಆಗಿದೆ, ನೀವು ನೋಡಬಹುದು. X50 ವರೆಗೆ ರೇಡಿಯಸ್ 2 ಇಲ್ಲಿ ಇದೆ. 2 + 2 4 ಆಗುತ್ತೆ. 50 + 4 54. X54 ಇಂದ ನಾವು 50 ವರೆಗೆ ರೇಡಿಯಸ್ ಅನ್ನ ಕಟ್ ಮಾಡಿ ಆಗಿದೆ. ನಂತರ ಟೂಲ್ ರಿಟರ್ನ್ M09 ಕೂಲೆಂಟ್ ಆಫ್, ಟೂಲ್ ಹೋಮ್ ಪೊಸಿಷನ್ ನೀವಿಲ್ಲಿ ನೋಡಬಹುದು. ನಂತರ ಸ್ಪಿಂಡಲ್ ಸ್ಟಾಪ್ M30 ಪ್ರೋಗ್ರಾಮ್ ಎಂಡ್ ಅಂಡ್ ರಿವೈಂಡ್. ಈಗ ನೀವು ನೋಡಬಹುದು ವರ್ಕ್ ಪೀಸ್ ಅನ್ನ ಯಾವ ರೀತಿಯಾಗಿ ಕಟ್ ಆಗಿದೆ ಅಂತ. ಮೇಜರ್ ಮಾಡಿ ನೋಡೋಣ. ಮೇಜರ್ ರೇಡಿಯಸ್ 2 ನೀವು ಇಲ್ಲಿ ನೋಡಬಹುದು, ತೋರಿಸ್ತಾ ಇದೆ. ರೇಡಿಯಸ್ 1 ಇಲ್ಲಿ ತೋರಿಸ್ತಾ ಇದೆ, ನೀವು ನೋಡಬಹುದು. ನಂತರ ರೇಡಿಯಸ್ 2 ಇಲ್ಲಿ ತೋರಿಸ್ತಾ ಇದೆ. ಈ ರೀತಿಯಾಗಿ ನಾವು ಮೇಜರ್ ಅನ್ನ ಮಾಡಬೇಕಾಗುತ್ತೆ. ಎಕ್ಸಿಟ್ ಮೇಜರ್. ಇನ್ನೊಂದು ವರ್ಕ್ ಪೀಸ್ ಅನ್ನ ನೋಡೋಣ. ಸ್ಟಾಕ್ ಸೈಜ್, ಚೇಂಜ್ ಸ್ಟಾಕ್ ಸೈಜ್. ಸಿಂಗಲ್ ಬ್ಲಾಕ್ ಅನ್ನ ತೆಗಿತಾ ಇದ್ದೀನಿ. ಸೈಕಲ್ ಸ್ಟಾರ್ಟ್. ನೀವು ಇಲ್ಲಿ ನೋಡಬಹುದು ವರ್ಕ್ ಪೀಸ್ ಯಾವ ರೀತಿಯಾಗಿ ಇಲ್ಲಿ ಕಟ್ ಆಗುತ್ತೆ ಅಂತ. ಝೂಮ್ ಮಾಡಿ ನೋಡೋಣ. ತ್ರೀ ಡಿ ವ್ಯೂ ಅಲ್ಲಿ ನೋಡೋಣ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ನೀವು ಇಲ್ಲಿ ನೋಡಬಹುದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಫಸ್ಟ್ ರೇಡಿಯಸ್, ಸೆಕೆಂಡ್ ರೇಡಿಯಸ್, ಥರ್ಡ್ ರೇಡಿಯಸ್. ಈ ರೀತಿಯಾಗಿ ನಾವು ತುಂಬಾ ಸುಲಭವಾಗಿ ಬೋರಿಂಗ್ ಪ್ರೋಗ್ರಾಮ್ ಅನ್ನ ಮಾಡಬಹುದು. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಬೋರಿಂಗ್ ಪ್ರೋಗ್ರಾಮ್ ಅಲ್ಲಿ ನಾವು ಕ್ಲಾಕ್ ವೈಸ್ ರೇಡಿಯಸ್, ಕೌಂಟರ್ ಕ್ಲಾಕ್ ವೈಸ್ ರೇಡಿಯಸ್, ನಂತರ ಚಾಂಪರ್ ಪ್ರೋಗ್ರಾಮ್ ಗಳನ್ನ ಯಾವ ರೀತಿಯಾಗಿ ನಾವು ಮಾಡಬೇಕು ಅಂತ.